ಸರಿನ್ಯೂಸ್ಗೆ ಸ್ವಾಗತ. ನಾನು ಅಮೃತಾ ಶ್ರೀಕಂಠ. ಕಾಂಗ್ರೆಸ್ನವರು ಟೆರರಿಸ್ಟ್ಗಳಿಗೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಸಂಸದ ಪ್ರತಾಪ್ ಸಿಂಹ ಇದೀಗ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ರಂಗಾಯಣದ ನಿರ್ದೇಶಕ ದಂಡಕಾರ್ಯಪ್ಪ ವಜಾ ಮಾಡುವಂತೆ ಒತ್ತಾಯಿಸ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ ಅವರು, ರಂಗಾಯಣದ ನಿರ್ದೇಶಕ ದಂಡಕಾರ್ಯಪ್ಪ ಪರ ಸಂಸದ ಬ್ಯಾಟಿಂಗ್ ಅನ್ನು ಮಾಡಿದ್ದಾರೆ. ರಂಗಾಯಣದಲ್ಲಿ ಬಹುಕಾಲದಿಂದಲೂ ಎಡಚರ ಹಾವಳಿ ಆಗಿತ್ತು. ಇದು ಎಡಪಂಥೀಯರ ಸ್ವತ್ತು ಎನ್ನುವಂತಹ ರೀತಿಯಾಗಿತ್ತು. ಮಾರ್ಕ್ಸ್ವಾದ ಟೆರರಿಸ್ಟ್ ಮನಸ್ಥಿತಿಯನ್ನ ಬಿಡಿ. ಈ ರೀತಿಯ ಅಪಪ್ರಚಾರ ಮಾಡಬೇಡಿ. ನಿಮಗೆ ಅವಕಾಶ ಸಿಕ್ತಿಲ್ಲ ಅಂದ್ರೆ ಅವಕಾಶವನ್ನ ಕೊಡಿಸ್ತೇವೆ. ರಂಗಾಯಣದಲ್ಲಿ ಎಡಪಂಥ ಬಲಪಂಥ ಮಧ್ಯಪಂಥ ಎಲ್ಲದಕ್ಕೂ ಅವಕಾಶ ಸಿಗಬೇಕು ಎಂದರು. ಇನ್ನು ರಂಗಾಯಣದ ನಿರ್ದೇಶಕರ ವಿರುದ್ಧ ಪ್ರತಿಭಟನೆಗೆ ಕಾಂಗ್ರೆಸ್ ನಾಯಕರು ಬೆಂಬಲ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಟೆರರಿಸ್ಟ್ಗಳಿಗೆ ಬೆಂಬಲ ಕೊಟ್ಟವರು ಇವರಿಗೆ ಕೊಡದೇ ಇರ್ತಾರ. ಎಲ್ಲಾ ದೇಶ ವಿರೋಧಿ ಚಟುವಟಿಕೆಗಳ ಹಿಂದೆ ಕಾಂಗ್ರೆಸ್ ಇರುತ್ತೆ. ಅಡ್ಡಂಡ ಕಾರ್ಯಪ್ಪ ಬಂದ ಮೇಲೆ ರಂಗಾಯಣ ಕ್ರಿಯಾಶೀಲವಾಗಿದೆ ಎಂದರು. ನಾಟಕ ಇರ್ಬೋದು, ಸಿನಿಮಾ ಇರ್ಬೋದು, ಇದಕ್ಕೆ ಸಬ್ಜೆಕ್ಟ್ ಅನ್ನೋದು ಒಂದೇ ಸಿದ್ಧಾಂತ, ಒಂದೇ ಯೋಚನೆ, ಒಂದೇ ವಿಚಾರಧಾರೆಗೆ ಸಂಬಂಧ ಇರಲ್ಲ. ಯಾವ ಸ್ಥಿತಿಗಿಳಿಸಿದ್ರು ನಮಗೆ ಗೊತ್ತಿದೆ. ಇವತ್ತು ಅಡ್ಡಂಡ ಕಾರ್ಯಪೋರು ನಮ್ಮ ಕೊಡವ ಸ್ವತಃ ಒಬ್ಬ ರಂಗಕರ್ಮಿ, ಒಳ್ಳೆಯ ಕಲಾವಿದ. ಅವ್ರು ಬಂದು ಭಾಳ ಚಂದವಾಗಿ ನೋಡಿದರೆ ಗಾಂಧೀಜಿ ಬಗ್ಗೆನೆ ಇವತ್ತು ಒಂದು ಯಾವ ರೀತಿಯಾದಂತಹ ಒಂದು ವಾರದ ನಾಟಕೋತ್ಸವನ ಇಟ್ಟು ಅನಂತನಾಗ್ ಅವ್ರನ್ನ ಎಲ್ಲರನ್ನೂ ಕರೆಸಿಬಿಟ್ಟು ಎಷ್ಟು ಚಂದವಾಗಿ ಮಾಡಿಕೊಟ್ರು. ರಂಗಾಯಣ ಅನ್ನೋದು ಇವತ್ತು ಎಷ್ಟು ಚಟುವಟಿಕೆಯಿಂದ ಕ್ರಿಯಾಶೀಲತೆಯಿಂದ ಕೂಡಿದೆ ಅಂತಂದರೆ, ನಾನು ಇಲ್ಲಿವರೆಗೂ ನಾನು 8 ವರ್ಷ 8ನೇ ವರ್ಷ ನಾನು ಎಂ ಪಿ ಆಗಿ ರಂಗಾಯಣ ಇಷ್ಟು ಚಟುವಟಿಕೆಯಿಂದ ಕೂಡಿದ್ದನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ರಂಗಾಯಣ ಅಂತಂದರೆ 4 ಜನದ ಅಡ್ಡ ಥರ ಆಗೋಗಿತ್ತು. ಆದರೆ ಇವತ್ತು ರಂಗಾಯಣ ಬಹಳ ಚಟುವಟಿಕೆಯಿಂದ ಕೂಡಿದೆ. ಅಡ್ಡಂಡ ಕಾರ್ಯಕ್ರಮ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಬರುವಂತಹ ಒಂದು ಕಾದಂಬರಿಯನ್ನು ನಾಟಕ ರೂಪದಲ್ಲಿ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಕಷ್ಟದ ಕೆಲಸ. ಅಂಥ ಕೆಲಸನೂ ಕೂಡ ಅಡ್ಡಂಡ ಕಾರ್ಯಪೋರ್ ಮಾಡಿದ್ದಾರೆ. ಇನ್ನು ಹೊಟ್ಟೆ ಕಿಚ್ಚಿರುವಂಥವ್ರು ಈ ಥರದ್ದು ಏನಾದ್ರೂ ಒಂದು ಊಹಾಪೋಹ ಹಾಡಿಸ್ತಿರ್ತಾರೆ. ನಿಮ್ಮಲ್ಲಿ ಯಾರೋ ಇದ್ದಾರಾ? ನಿಮ್ಮ ಎಡಪಂಥೀಯರದು ನಿಮ್ದೇನೋ ನಾಟಕ ಇದೆಯಾ? ಮಾಡೋದಕ್ಕೆ ಅವಕಾಶ ಬೇಕಾ? ಮಾಡಿ. ನಿಮ್ಮದು ಮಾತ್ರ ಇರಬೇಕು, ನಿಮ್ಮದು ಬೇರೆಯವ್ರದ್ದು ಇಲ್ಲ. ತಮ್ಮ ಸಿದ್ಧಾಂತವನ್ನು ಎಲ್ಲರೂ ಒಪ್ಪಬೇಕು, ತಾವು ಮಾತ್ರ ಯಾರ್ದನ್ನು ಸ್ವೀಕರಿಸಲ್ಲ ಅನ್ನೋರು ಮಾರ್ಕ್ಸ್ವಾದಿಗಳು ಮಾತ್ರ. ಆಯ್ತಾ? ಅದನ್ನು ಮಾರ್ಕ್ಸ್ವಾದಿಗಳು, ಟೆರರಿಸ್ಟ್ಗಳು, ಇವ್ರು ಮಾತ್ರ ಈ ಥರ ನಮ್ಮದನ್ನು ತಮ್ಮದನ್ನು ಮಾತ್ರ ಹೇರೋಕೆ ಹೋಗುವಂಥದ್ದು. ಆ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ರಂಗಾಯಣ ಎಲ್ಲರಿಗೂ ವೇದಿಕೆ ಆಗಲಿ, ಎಡ ಬಲ ಮಧ್ಯ ಮಾರ್ಗ ಎಲ್ಲರಿಗೂ ವೇದಿಕೆ ಆಗಲಿ. ಅಲ್ಲಿ ಮಾಳವಿಕ ಅವರು ಬರ್ತಾರೆ ಅಂದರೆ, ಮಾಳವಿಕ ಒಳ್ಳೆ ಕಲಾವಿದೆ, ಮಾಳವಿಕಾಗಿ ಅಪೋಸ್ ಮಾಡ್ತಾರೆ ಅಂದರೆ ಇವ್ರ ಮನಸ್ಥಿತಿ ಏನದು? ಬರೋದು 25 ದಿನದ ದಿನ ಅವನ ಬ್ಯಾಚ್ ಮಾಡ್ಕೊಬರೋದು, ಅಲ್ಲಿ ಹೋಗಿ ಕುತ್ಕೊಂಡ್ಬಿಡೋದು, ಏನೋ ಒಬ್ಬ ಎಬ್ಬಿಸ್ತೀವಿ ಅಂತ ನೀವು ಅಂದ್ಕೊಂಡ್ರೆ ತಪ್ಪು ತಿಳ್ಕೊಳ್ಬೇಡಿ. ನಿಮಗೆ ನಿಮಗೆ ಕೊಡುವಂಥ ಗೌರವನ ಕೊಡ್ತೀವಿ, ನಿಮಗೆ ವೇದಿಕೆ ಬೇಕಾ ಕೊಡ್ತೀವಿ. ಆದರೆ ಈ ರೀತಿಯ ಅಪಪ್ರಚಾರ ಆಗಲಿ, ಈ ರೀತಿಯ ಪ್ರಚಾರದ ಮುಖಾಂತರವಾಗಿ ಏನೋ ಬದಲಾಯಿಸ್ತೀವಿ ಅಂತಂದರೆ ದಯವಿಟ್ಟು ಅದ್ಯಾವುದೂ ಆಗಲ್ಲ. ನೀವು ಬನ್ನಿ, ಮಾತುಕತೆ ಮಾಡೋಣ, ಬೇಕಾದ್ರೆ ಒಂದು ಸಭೆನೇ ಮಾಡೋಣ, ಜಿಲ್ಲಾಧಿಕಾರಿಗಳ ಕಚೇರಿಲೇ ಮಾಡೋಣ. ನಿಮಗೆ ವೇದಿಕೆ ನಿಮಗೆ ಅವಕಾಶ ಸಿಗ್ತಾ ಇಲ್ಲ ಅಂತಂದರೆ ನಿಮಗೂ ಅವಕಾಶ ಕೊಡೋಣ. ಏನೇ ಕೆಟ್ಟದಿದ್ರೂ ಕೂಡ ಅದು ಕಾಂಗ್ರೆಸ್ ಬೆಂಬಲ ಇದ್ದೇ ಇರುತ್ತೆ. ಟೆರರಿಸ್ಟ್ಗಳಿಗೆ ಬೆಂಬಲ ಕೊಡುವಂಥವ್ರು ನೀವು ಇವ್ರಿಗೆ ಕೊಡೋದಲ್ಲೇ ಇರ್ತಾರೆ ಅಂದರೆ ಕಾಂಗ್ರೆಸ್ನ ಬಿಟ್ಬಿಡಿ. ದೇಶ ವಿರೋಧಿ ಚಟುವಟಿಕೆ ಏನೇ ಇದ್ರೂ ಕೊಡೋದಲ್ಲಿ ಹಿಂದೆ ಕಾಂಗ್ರೆಸ್ನ ಕೈ ಇರುತ್ತೆ. ಅದಕ್ಕೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಚಕ್ರವರ್ತಿ ಸೂಲಿಬೆಲೆ ಅವರು, ನಾನು ಚಕ್ರವರ್ತಿ ಸೂಲಿಬೆಲೆ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಚಕ್ರವರ್ತಿ ಸೂಲಿಬೆಲೆ ಒಬ್ಬ ಅದ್ಭುತವಾದಂಥ ವಾಗ್ಮಿ. ಚಕ್ರವರ್ತಿ ಸೂಲಿಬೆಲೆ ಒಬ್ಬರಿ ವಾಗ್ಮಿ ಮಾತ್ರ ಅಲ್ಲ, ಸ್ವದೇಶಿ ಪ್ರಾಡಕ್ಟ್ಸ್ಗಳು ಏನಿದೆ, ಸರಕುಗಳಿದೆ, ನಮ್ಮ ದೇಶೀಯ ಪ್ರಾಡಕ್ಟ್ಗಳನ್ನು ತಗೊಳ್ಬೇಕು ಅಂತ ಹೇಳಿ ಅದ್ರ ಬಗ್ಗೆ ಸುಮಾರು 16 ವರ್ಷ ರಾಜೀವ್ ದೀಕ್ಷಿತ್ ಅವರ ಜೊತೆ ಸೇರಿ ಇಡೀ ರಾಜ್ಯವನ್ನು ತಿರುಗಿ ಕ್ಯಾಂಪೇನ್ ಮಾಡಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಇವತ್ತು ಮೋದಿಜಿ ಕಾಲದಲ್ಲಿ ಆ ಸ್ವದೇಶಿ ಬಗ್ಗೆ ಇನ್ನೂ ಜಾಗೃತಿ ಜಾಸ್ತಿ ಆಗಿದೆ. ಆದರೆ ಆ ಸ್ವದೇಶಿ ಬಗ್ಗೆ ಕರ್ನಾಟಕದಲ್ಲಿ ಯಂಗ್ಸ್ಟರ್ಸಲ್ಲಿ ಆ ಯೋಚನೆಯನ್ನು, ಚಿಂತನೆಯನ್ನು, ಜಾಗೃತಿಯನ್ನು ಬಿತ್ತಿದವರು ಯಾರಪ್ಪ ಅಂತಂದರೆ ಅದು ಚಕ್ರವರ್ತಿ ಸೂಲಿಬೆಲೆ ಅವರು. ಅವರು ಈ ಮಧ್ಯದಲ್ಲಿ ಕಲ್ಯಾಣಿಗಳನ್ನು ಕ್ಲೀನ್ ಮಾಡಿರು, ನದಿಗಳನ್ನು ಕ್ಲೀನ್ ಮಾಡಿರು, ಸ್ವಚ್ಛತೆಗೆ ಸಂಬಂಧಪಟ್ಟಾಗಿ ಒಂದು ಕಾರ್ಯಾಗಾರ. ಅದಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರಿಗಿಂತ ಅರ್ಹ ವ್ಯಕ್ತಿ ಇನ್ಯಾರಿದ್ದಾರೆ? ಚಕ್ರವರ್ತಿ ಸೂಲಿಬೆಲೆ ಕ್ಲೀನ್ ಮಾಡಿರೋಷ್ಟು ಕಲ್ಯಾಣಿನಲ್ಲಿ 10% ಕ್ಲೀನ್ ಮಾಡಿರೋಂಥ ಕರ್ನಾಟಕದಲ್ಲಿ ಇನ್ನೊಬ್ಬ ವ್ಯಕ್ತಿ ತೋರಿಸಿ. ಚಕ್ರವರ್ತಿ ಸೂಲಿಬೆಲೆ ಏನು ನದಿಗಳ ಪಾತ್ರ ಏನಿದೆಯಲ್ಲ, ನದಿಗಳನ್ನು ಹೋಗಿ ಕ್ಲೀನ್ ಮಾಡಿದಾರಲ್ಲ, ಅಷ್ಟನ್ನು ಕ್ಲೀನ್ ಮಾಡೋದು ಒಂದು 5% ಯಾರು ಕ್ಲೀನ್ ಮಾಡಿರೋಂಥ ಇನ್ನೊಬ್ಬ ವ್ಯಕ್ತಿ ತೋರಿಸಿ. ಚಕ್ರವರ್ತಿ ಸೂಲಿಬೆಲೆ ಇವತ್ತು ಯಂಗ್ಸ್ಟರ್ಸಿಗೆ ಒಬ್ಬ ಆಕರ್ಷಕ ವ್ಯಕ್ತಿ. ಅವರು ಒಳ್ಳೆ ಕೆಲಸದ ಮುಖಾಂತರ, ಸಮಾಜಮುಖಿ ಕೆಲಸದ ಮುಖಾಂತರ
ಇನ್ನು ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ ಅವರು ವಿಧಾನಸಭೆಯ ಕಟ್ಟಡದಲ್ಲಿ ವಾಸ್ತು ದೋಷವಿದೆ ಸಿಎಂ ಬಿಟ್ಟು ಉಳಿದ 223 ಜನರಿಗೂ ಸಿಎಂ ಆಗಬೇಕೆಂಬ ಆಸೆ ಇರುತ್ತೆ ಇದೇ ಕಾರಣಕ್ಕೆ ಇಂತಹ ಮಾತುಗಳು ಸಹ ಕೇಳಿ ಬರುತ್ತವೆ ಬಸವರಾಜ ಬೊಮ್ಮಾಯಿ ಅವರಿಗೆ ಮಂಡಿ ನೋವು ಅಂತ ಅವರನ್ನ ಬದಲಾಯಿಸಲು ಸಾಧ್ಯವಿಲ್ಲ ಮಂಡಿ ನೋವಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸುತ್ತೇವೆ ಸಿಎಂ ಬದಲಾಯಿಸುವುದಿಲ್ಲ ಎಂದರು ಇನ್ನು ವಾಜಪೇಯಿ ಅವರಿಗೆ ಎರಡು ಮಂಡಿಗಳ ನೋವಿತ್ತು ಪ್ರಧಾನಿಯನ್ನೇ ಬದಲಿಸದ ನಾವು ಸಿಎಂ ಅನ್ನ ಬದಲಾಯಿಸ್ತೀವ ಇದೆಲ್ಲ ಕೇವಲ ಊಹಾಪೋಹಗಳು ಅಷ್ಟೇ ಎಂದರು ಕರ್ನಾಟಕ ವಿಧಾನಸೌಧ ಏನಿದೆಯಲ್ಲ ಅದರದ್ದು ಸ್ವಲ್ಪ ವಾಸ್ತು ಏನಂತ ಸಮಸ್ಯೆ ಇದೆ ಅಂತ ನನಗೆ ಅನಿಸುತ್ತೆ ಯಾಕೆಂದರೆ ಅಲ್ಲಿ 224 ಜನ ಒಬ್ಬರು ಮಾತ್ರ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಆದರೆ ಇನ್ನು ಉಳಿದ 223 ಜನಕ್ಕೂ ಕೂಡ ನಾನೊಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ ನಮ್ಮ ಕೇಂದ್ರದಲ್ಲಿ ಸಮಸ್ಯೆ ಇಲ್ಲ ಮೋದಿಜಿ ನಮ್ಮ ಲೀಡರು ಆದರೆ ಈ ಕರ್ನಾಟಕ ವಿಧಾನಸೌಧದ ಒಂದು ಸಮಸ್ಯೆ ಏನು ಅಂತ ಹೇಳಿದರೆ ಅಲ್ಲಿ ಹೋದವರೆಲ್ಲ ಮುಖ್ಯಮಂತ್ರಿ ಆಗಬೇಕು ಹೋದವರೆಲ್ಲ ಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ ಅವರು ಊಹಾಪೋಹಗಳನ್ನು ಹರಿಬಿಡ್ತಾ ಇರ್ತಾರೆ ಅದಕ್ಕೆ ನೀವು ಯಾರು ಕಿವಿ ಕೊಡಬೇಡಿ ಬಹಳ ಸ್ಪಷ್ಟಪಡಿಸಿದರೆ 2023 ವರೆಗೂ ಕೂಡ ಬಸವರಾಜ ಬೊಮ್ಮಾಯಿ ಅವರೇ ನಮ್ಮ ಮುಖ್ಯಮಂತ್ರಿ ನಮ್ಮ ಯಡಿಯೂರಪ್ಪ ಸಾಹೇಬರು ಮತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರ ನೇತೃತ್ವದಲ್ಲಿ ಯಡಿಯೂರಪ್ಪ ಸಾಹೇಬರ ಮುಂದಾಳತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೀವಿ ನಮ್ಮಲ್ಲಿ ಗೊಂದಲ ಇಲ್ಲ ನೆನ್ನೂ ಕೂಡ ನಡೆದಂಥ ರಾಜ್ಯ ಕಾರ್ಯಕಾರಿಣಿ ಸಂದರ್ಭದಲ್ಲಿ ಇದನ್ನು ಸ್ಪಷ್ಟಪಡಿಸಲಾಗಿದೆ ನಮಗೆ ಯಡಿಯೂರಪ್ಪ ಸಾಹೇಬರಂತಹ ಒಬ್ಬ ಅಗ್ರಮಾನ್ಯ ನಾಯಕ ಬಸವರಾಜ ಬೊಮ್ಮಾಯಿಯವರಂತಹ ಒಬ್ಬ ಸಂವೇದನೆ ಇಟ್ಕೊಂಡಿರುವಂಥ ಮುಖ್ಯಮಂತ್ರಿ ಇಬ್ಬರು ನಮ್ಮಲ್ಲಿದ್ದಾರೆ ನಾವು ಒಳ್ಳೆ ಆಡಳಿತವನ್ನು ಕೊಡ್ತೀವಿ ಮುಂದಿನ ಚುನಾವಣೆಯನ್ನು ಇವರ ನೇತೃತ್ವದಲ್ಲಿ ಎದುರಿಸ್ತೀವಿ ಈಗ ನೀವಾಗಿ ಕಾಂಗ್ರೆಸ್ಸಲ್ಲಿ ಹೋಗಿ ಕೇಳಿ ನೆಕ್ಸ್ಟ್ ಈಗ ಕಾಂಗ್ರೆಸ್ಸಲ್ಲಿ ಯಾರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ ಅವರೇ ಬೈ ಡಿಫಾಲ್ಟು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅವರು ಅಧಿಕಾರಕ್ಕೆ ಬಂದರೆ ಈಗ ನೀವು ಹೋಗಿ ಕೇಳಿ ಕಾಂಗ್ರೆಸ್ ಒಳಗಡೆ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯ ಸಿದ್ದರಾಮಯ್ಯನವರು ಅಂತ ಕೇಳಿ ಅಥವಾ ಅದರೊಳಗಡೆ ಮಧ್ಯದಲ್ಲಿ ನಾನೆಲ್ಲಿ ಎಮರ್ಜ್ ಆಗಬೇಕು ಅಂತ ಯೋಚನೆ ಮಾಡುವಂಥ ಎಷ್ಟು ಜನ ಇದ್ದಾರೆ ನೀವು ಯೋಚನೆ ಮಾಡಿ ಎಲ್ಲ ಪಕ್ಷಗಳಲ್ಲಿದೆ ನಾನು ಅದಕ್ಕೆ ಹೇಳಿದ್ದು ವಿಧಾನಸೌಧದಲ್ಲಿ 200 ಬಿಟ್ಟು ಒಬ್ಬರು ಮುಖ್ಯಮಂತ್ರಿ ಆಗಿರ್ತಾರೆ ಇನ್ನು 223 ಜನನು ಕೂಡ ನಾನು ಮುಖ್ಯಮಂತ್ರಿ ನನಗೆ ಯಾವಾಗ ಸರದಿ ಬರ್ತದೆ ನಾನು ಯಾವಾಗ ಮಂತ್ರಿ ಆಗ್ತೀನಿ ಮುಖ್ಯಮಂತ್ರಿ ಆಗ್ತೀನಿ ಕನಸು ಕಾಣ್ತಾನೆ ಇರ್ತಾರೆ ಹಾಗಾಗಿ ಅವರೆಲ್ಲ ಅವ್ರ ಕನಸುಗಳಿಗೆಲ್ಲ ನಾವು ವೇದಿಕೆಯನ್ನು ಕೊಡೋಕ್ಕಾಗಲ್ಲ ನೀವು ಅಷ್ಟೇ ಮಾಧ್ಯಮದಲ್ಲಿ ವೇದಿಕೆ ಕೊಡಬೇಡಿ ಊಹಾಪೋಹನ ಹರಿಬಿಡ್ತಾ ಇರ್ತಾರೆ ಅಲ್ಲ ರೀ ಎರಡು ನೀ ಕ್ಯಾಪನ್ನ ರಿಪ್ಲೇಸ್ಮೆಂಟನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿಸ್ಕೊಳ್ಳಿಲ್ವಾ ಏನೋ ಪ್ರಧಾನಿ ಬದಲಾಯಿಸಿತು ಹಾಗಾದರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಮಂಡಿ ನೋವು ಸಮಸ್ಯೆ ಆಗಿತ್ತು ಅಂದರೆ ಚಿಕಿತ್ಸೆ ಕೊಡಿಸ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಎರಡು ನೀ ಕ್ಯಾಪನ್ನು ರಿಪ್ಲೇಸ್ ಮಾಡಲಿಲ್ಲ ನಾವು ಅದೇ ಥರ ಅವರಿಗೂ ಆ ಸಮಸ್ಯೆ ಇತ್ತು ಅಂತಂದರೆ ಚಿಕಿತ್ಸೆನ ಪಡ್ಕೊಳ್ತಾರೆ ಅದಕ್ಕೆ ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆಯಲ್ಲಿಂದ ಬಂತು ಅವ್ರು ಪ್ರಧಾನಿ ಬದಲಾಯಿಸಿದ್ವು ಹಾಗಾದರೆ ಮುಖ್ಯಮಂತ್ರಿಯನ್ನು ಬದಲಾವಣೆ ಇಲ್ಲ ನಮ್ಮ ರಾಜ್ಯದ ನಾಯಕರುಗಳು ಕೇಂದ್ರದ ನಾಯಕರು ಸ್ಪಷ್ಟಪಡಿಸಿದ್ದಾರೆ ಇನ್ನು ಮತಾಂತರ ನಿಷೇಧ ಕಾಯ್ದೆ ಜಾರಿಗೆ ವಿರೋಧ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಅವರು ಬಿಷಪ್ ಫಾದರ್ಗಳು ಸೇರಿದಂತೆ ಕಾಯ್ದೆ ವಿರೋಧಿಸುತ್ತಿರುವವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು ಜನರನ್ನ ಮಂಗ್ಯ ಮಾಡಿ ಮತಾಂತರ ಮಾಡುವುದಕ್ಕೆ ಬ್ರೇಕ್ ಹಾಕಲಾಗಿದೆ ಚಿಕಿತ್ಸೆ ಕೊಡಿಸಿ ರೋಗ ವಾಸಿ ಮಾಡಿಸುತ್ತಾರೆ ನಂತರ ಯೇಸುವಿನ ಪ್ರಾರ್ಥನೆ ಮಾಡಿಸ್ತಾರೆ ಯೇಸುವಿನಿಂದ ಗುಣ ಆಯಿತು ಅಂತ ಮೋಸದಿಂದ ಮತಾಂತರ ಮಾಡ್ತಾರೆ ಕೇವಲ ಪ್ರಾರ್ಥನೆಯಿಂದ ರೋಗ ವಾಸಿಯಾಗುವುದಾದ್ರೆ ಎಲ್ಲ ಆರೋಗ್ಯ ಕೇಂದ್ರಗಳನ್ನ ಬಂದ್ ಮಾಡಿ ಬರೀ ಯೇಸುವಿನ ದೇವಾಲಯಗಳನ್ನ ಕಟ್ಟಿಸಿ ಅಂತ ಸವಾಲು ಹಾಕಿದ್ರು ಇನ್ನು ಯುರೋಪಿಯನ್ ದೇಶಗಳಲ್ಲಿ ಕ್ರೈಸ್ತ ಧರ್ಮ ನೆಲಕಚ್ಚುತ್ತಿದೆ ಅಲ್ಲಿನ ಚರ್ಚ್ಗಳಿಗೆ ಯಾರು ಹೋಗ್ತಿಲ್ಲ ಚರ್ಚ್ಗಳು ಅಲ್ಲಿ ಮಾರಾಟಕ್ಕಿವೆ ಅದಕ್ಕಾಗಿ ಇಲ್ಲಿ ನೆಲೆಯನ್ನ ಕಂಡುಕೊಳ್ಳುವಂತಹ ಪ್ರಯತ್ನವೇ ಮತಾಂತರ ಎಂದರು ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮತಾಂತರ ನಿಷೇಧ ಕಾಯ್ದೆ ವಾಪಸ್ ಪಡೆಯುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಅವರು ಇಂತಹ ಮನಸ್ಥಿತಿಯಿಂದಲೇ ಕಾಂಗ್ರೆಸ್ ಅಧಿಕಾರವನ್ನ ಕಳೆದುಕೊಂಡಿದೆ ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ತಾಲಿಬಾನ್ ಮಾದರಿ ಸರ್ಕಾರ ಬರಲಿದೆ ಇದು ಜನರಿಗೆ ಗೊತ್ತಿದೆ ಆದ್ರಿಂದ ಮುಂದೆಯೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದಿಲ್ಲ 2023 ಬಿಜೆಪಿಯೇ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು ಅದಕ್ಕೂ ಇವರು ಇಂಥ ಮನಸ್ಥಿತಿಯವರಂತ ಗೊತ್ತಾದ್ಮೇಲೇ 2018 ಅವ್ರನ್ನ ಕಿತ್ತಾಕಿದ್ದು ಈಗ ಹೇಳ್ತಿರೋರನ್ನು ಕೂಡ ಅವರವ್ರ ಕ್ಷೇತ್ರದಲ್ಲಿ ಯಾವ ರೀತಿ ಜನ ಕಿತ್ತಾಕಿದ್ದಾರೆ ತಿರಸ್ಕಾರ ಮಾಡಿದ್ದಾರೆ ಪ್ರತಿ ಚುನಾವಣೆ ಬಂದಾಗಲೂ ಹೊಸ ಹೊಸ ಕ್ಷೇತ್ರವನ್ನು ಹುಡ್ಕೊಳ್ಳೋಕಾದಂತಹ ಏನು ದುಸ್ಥಿತಿಯನ್ನು ತಂದಿಟ್ಕೊಂಡಿರೋರು ಯಾರು ಅನ್ನೋದು ಕರ್ನಾಟಕದ ಜನಕ್ಕೆ ಗೊತ್ತು ಅವ್ರು ಏನು ಯೋಚನೆ ಮಾಡೋದು ಬೇಡ 2023 ಕೂಡ ಮತ್ತೆ ಭಾರತೀಯ ಜನತಾ ಪಕ್ಷದ ಸರ್ಕಾರನೇ ಬರುತ್ತೆ ನಿಮಗೆ ಕಿತ್ತೋಗಿರುವಂತಹ ಕಿತ್ತು ಹಾಕುವಂಥ ಅವಕಾಶನ ಅವ್ರು ಯಾವತ್ತೂ ಮಾಡಿಕೊಡಲ್ಲ ಅಂತ ಹೇಳಿ ನಮಗೆ ಖಚಿತವಾದ ವಿಶ್ವಾಸ ಜನಕ್ಕೂ ಇದೆ ನಮಗೂ ಇದೆ ನಿಲ್ಲು ನಾವು ಜನನೂ ಕೂಡ ನೋಡಿದರೆ
ಅನ್ನ ನೀರು ನೆರಳು ಕೊಟ್ಟಂತಹ ಮೈಸೂರು ವಿಶ್ವವಿದ್ಯಾಲಯನ ಕಟ್ಟಿಬಿಟ್ಟು ಶಿಕ್ಷಣವನ್ನು ಕೊಟ್ಟಂತಹ ಕನ್ನಮಾಡಿ ಕಟ್ಟೆಯನ್ನು ಕಟ್ಟಿಬಿಟ್ಟು ಇಡೀ ನಾಡಿಗೆ ಬೆಳಕಾದಂತಹ ನಾಳ್ವಡಿ ಕೃಷ್ಣರಾಜ ಒಡೆಯರನ್ನು ಬಿಟ್ಟು ಆ ವಂಶವನ್ನು ನಿರ್ವಂಶ ಮಾಡಲಿಕ್ಕೆ ಹೋದಂತಹ ಟಿಪ್ಪು ಸುಲ್ತಾನ್ ಹೈದರಾಲಿ ಇವರದ ಜಯಂತಿನ ಮಾಡಿದವರನ್ನ ಜನ 2018ರಲ್ಲಿ ತಿರಸ್ಕಾರ ಮಾಡಿದರೆ ಅವರು ಬಂದ್ರೂ ಕೂಡ ಮತ್ತೊಂದ್ಸರಿ ಇದೊಂಥರ ತಾಲಿಬಾನ್ ಸರ್ಕಾರನೇ ಬರುತ್ತೆ ಅಂತ ಅವರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಜನ ಅಂತ ಒಂದಕ್ಕೂ ಒಂದು ದುಸ್ಥಿತಿಯನ್ನು ತಂದಿಟ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡೋದಿಲ್ಲ. ಅವರು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಆದರೆ ನೀವು ಹೇಳಿ, ಈ ಪ್ಯಾಸ್ಟರ್ಗಳು ಮೈಮೇಲೆ ಗಣ ಬಂದಂಗೆ ಬಂದು ನಿಮಗೆ ಅಲ್ಲಿ ವೀಡಿಯೋಸ್ ನೋಡಿ, ಅವರು ಏಡ್ಸ್ನ ಗುಣಪಡಿಸ್ತಾರೆ, ಕ್ಯಾನ್ಸರ್ನ ಗುಣಪಡಿಸ್ತಾರೆ, ಯಾವ ರೋಗ ರುಜಿನ ಇದ್ರೂ ಗುಣಪಡಿಸ್ತಾರೆ. ಆಯ್ತಪ್ಪ, ನಾನೆಲ್ಲರೂ ಕೂಡ ಏನು ಮತಾಂತರನ್ನು ವಿರೋಧಿಸ್ತಿರುವಂಥ ಎಲ್ಲ ಬಿಷಪ್ಗಳಿರ್ಬೋದು ಅಥವಾ ಇಲ್ಲೇನೋ ಬೇರೆ ಬೇರೆ ರಾಜಕೀಯ ಪಕ್ಷಗಳಿರುವಂಥವ್ರು ನೆಲ್ಲನ್ನು ಕೇಳ್ತೀನಿ. ನಾವು ಕ್ರಿಶ್ಚಿಯಾನಿಟಿ ವಿರುದ್ಧ ಅಲ್ಲ, ಆದರೆ ಮೋಸದ ಮತಾಂತರ ಇದೆಯಲ್ಲ, ಜನರನ್ನು ನಂಬಿಸಿಬಿಟ್ಟು ಇದು ಬಂದ್ಬಿಟ್ರೆ ನಿಮಗೇನೋ ಆಗೋಗ್ಬಿಡುತ್ತೆ, ರೋಗ ಗುಣವಾಗುತ್ತೆ, ಇನ್ನೊಂದಾಗುತ್ತೆ ಅಂತ ಹೇಳ್ತಿದ್ರಲ್ಲ, ನಿಮ್ಮನ್ನ ಕೇಳ್ತೀನಿ. ನೀವು ಹಾಗಾದರೆ ಎಲ್ಲ ಕಡೆಯೂ ಕೂಡ ಯೇಸುವಿನ ಮಂದಿರ ಕಟ್ಟಬಿಡಿ. ನೀವು ಯಾರು ಕೂಡ ಇದು ಮಾಡಬೇಡಿ, ಎಲ್ಲೋ ನೀವು ಹೆಲ್ತ್ ಕೇರ್ ಸೆಂಟರ್ಗಳನ್ನ ನೀವು ಮಾಡಕ್ಕೆ ಹೋಗ್ಬೇಡಿ, ಎಲ್ಲ ಆಸ್ಪತ್ರೆ ಕಟ್ಟಬೇಡಿ. ಯೇಸುವಿನ ಪ್ರಾರ್ಥನೆ ಮಾಡಿದ ಕೂಡಲೇ ರೋಗ ಗುಣವಾಗುತ್ತೆ ಅಂದರೆ ಪ್ರೂವ್ ಮಾಡಬೇಡಿ, ಆಮೇಲೆ ಜನಕ್ಕೆ ಹೋಗ್ಬಿಟ್ಟು ನೀವು ಮಂಗ್ಯ ಮಾಡೋಂಥ ಕೆಲಸನ ಮುಂದುವರಿಸಿ. ಆದರೆ ಇವತ್ತೇನಾಗಿದೆ ಅಂದರೆ ಅಲ್ಲಿ ಹೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾರೆ, ಅಲ್ಲಿ ಹೋಗಿ ಪ್ರೇಯರ್ ಅಲ್ಲಿ ಹೋಗ್ಬಿಟ್ಟು ಪ್ರೇ ಮಾಡ್ಬಾರ್ಪ್ಪ, ಯೇಸುನ ಪ್ರೇ ಮಾಡುವ ಬಂದಿನ ರೋಗ ಗುಣ ಆಗುತ್ತೆ. ಗುಣ ಆಗುವಂಥ ಹಂತಕ್ಕೆ ಬಂದು ಕೂಡಲೇ ಪ್ರೇ ಮಾಡೋಕೆ ಕಳಿಸ್ಬಿಡ್ದು ಕೊನೆಗೆ ನೋಡ್ರೆ ಅವ್ರಿಗೆ ಮೋಸ ಏನು ಅಂತಂದರೆ, ಓ ಯೇಸುವಿನಿಂದಾಗಿ ಯೇಸುವಿನ ಪ್ರಾರ್ಥನೆ ಮಾಡಿದ್ರಿಂದಾಗಿ ನನಗೆ ರೋಗ ಗುಣವಾಯಿತು ಅನ್ನೋ ಒಂದು ತಪ್ಪು ಭಾವನೆಯನ್ನು ಕಲ್ಪನೆಯನ್ನು ಅವ್ರಿಗೆ ಕೊಟ್ಟು ಮೋಸದಿಂದ ಇದನ್ನು ಮಾಡ್ತಾ ಇದ್ದಾರೆ. ಆಯಿತು, ನಾನು ಕೇಳ್ತೀನಿ, ಕ್ರಿಶ್ಚಿಯಾನಿಟಿನಲ್ಲಿ ಇಸ್ಲಾಮಲ್ಲಿ ಜಾತಿ ವ್ಯವಸ್ಥೆಯಲ್ಲ, ಹಿಂದೂ ಧರ್ಮದಲ್ಲಿ ಇರುವಂಥ ಜಾತಿ ವ್ಯವಸ್ಥೆಯಿಂದ ಕಾರಣಕ್ಕೋಸ್ಕರ ಅವ್ರನ್ನೇನೋ ಮೇಲೆ ತರ್ತೀವಿ, ಹಾಗಾದ್ರೆ ದಲಿತ್ ಕ್ರಿಶ್ಚಿಯನ್ ಎಲ್ಲಿಂದ ಬಂದರು? ನೀವು ಕ್ರಿಶ್ಚಿಯನ್ ಆದಮೇಲೆ ಯೇಸು ಎಲ್ಲರನ್ನ ಪಾಪವನ್ನು ಪರಿಹಾರ ಮಾಡ್ತಾನಲ್ವಾ, ಅವನು ನಿಮ್ಮನ್ನು ಮೇಲ್ಗಡೆ ನಿಮಗೆ ಶ್ರೇಷ್ಠತೆಯನ್ನು ಕೊಡ್ತಾನಲ್ವಾ, ಕೊಟ್ಟಾದ್ಮೇಲೆ ಈ ದಲಿತ್ ಕ್ರಿಶ್ಚಿಯನ್ ಅಂತ ಯಾಕೆ ಬರುತ್ತೆ? ಯಾಕೆ ಅವರು ಕಾಲೋನಿನಲ್ಲಿ ಕೇರಿನಲ್ಲೇ ಇರ್ತಾರೆ? ಯಾಕೆ ಅವ್ರ ಸೇವ ಅಭಿವೃದ್ಧಿ ಆಗಲ್ಲ? ಇದು ಮೋಸ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಇದು ನೀವು ಅಂತ ತಿಳ್ಕೊಳ್ಳಿ, ಯುರೋಪಲ್ಲಿ ಕ್ರಿಶ್ಚಿಯಾನಿಟಿ ಅನ್ನೋದು ನೆಲೆ ಕಳ್ಕೊಂಡು ಯಾವುದೋ ಕಾಲ ಹೋಗ್ಬಿಡ್ತು, ಚರ್ಚ್ಗಳು ಮಾರಾಟಕ್ಕಿದ್ದಾವೆ, ಚರ್ಚ್ಗೆ ಹೋಗೋರ ಗತಿ ಇಲ್ಲ. ಇಲ್ಲಿ ನಮ್ಮಂತ ಈ ಥರ್ಡ್ ವರ್ಲ್ಡ್ ಕಂಟ್ರೀಸಿಗೆಲ್ಲ ಬಂದು ಇಲ್ಲಿ ಹೊಸ ಹೊಸ ನೆಲೆನ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಹೊರತು ಇನ್ಯಾವುದು ಅಲ್ಲ. ಇನ್ನು ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ಒತ್ತಾಯಿಸಿ ಕಾಂಗ್ರೆಸ್ನಿಂದ ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಸಿದ್ದರಾಮಯ್ಯ ಬರೀ ಹಿಟ್ ಅಂಡ್ ರನ್ ಮಾಡ್ತಾರೆ, ಒಂದು ವಿಚಾರ ತೆಗೆದುಕೊಳ್ತಾರೆ, ಅದನ್ನ ಅರ್ಧಕ್ಕೆ ಬಿಡ್ತಾರೆ, ಮತ್ತೆ ಅಲ್ಲಿಂದ ಓಡಿ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಮತಾಂತರ ನಿಷೇಧ ಕಾಯ್ದೆಗೆ ಅವರೇ ಸಹಿ ಹಾಕಿದ್ರು, ಇಲ್ಲ ಅಂತ ಹೇಳಿ ಅಲ್ಲೂ ಸಿಕ್ಕಾಕೊಂಡ್ರು, ನಂತರ ಕಣ್ಣು ತಪ್ಪಿಂದ ಹೀಗೆ ಆಗಿದೆ ಅಂತ ಕೂಡ ಹೇಳಿ ಮ್ಯಾನೇಜ್ ಮಾಡಿದ್ರು. ಇನ್ನು ಸಿದ್ದರಾಮಯ್ಯ ಯಾವುದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ. ಮಹಾರಾಷ್ಟ್ರಕ್ಕೆ ಹೆದರಿಕೊಳ್ಳುವಂತಹ ಕಾಂಗ್ರೆಸ್ ನಿಂದ ನಮಗೆ ಪಾಠ ಕಲಿಯುವಂತಹ ಅವಶ್ಯಕತೆಯೂ ಇಲ್ಲ ಅಂತ ಕಿಡಿಕಾರಿದ್ರು. ನಾನು ನಿಮ್ಗೆ ಕೇಳ್ತೇನೆ, ಕಾವೇರಿ ವಿಚಾರದಲ್ಲಿ ಎಷ್ಟೋ ವರ್ಷದಿಂದ ಎಲ್ಲರೂ ಕೂಡ ಹೋರಾಟ ಮಾಡಿದ್ರು, ಧರಣಿನೂ ಮಾಡಿದ್ರು, ಮುಷ್ಕರವನ್ನು ಮಾಡಿದ್ರಲ್ಲ, ಕಾವೇರಿದು 195 TMCನ ನಾವು ತಮಿಳ್ನಾಡಿಗೆ ಕೋಟ ಕೊಡಬೇಕಿತ್ತು. ಅದು 171 TMCಗೆ ಅದು ಫೈನಲ್ ಸುಪ್ರೀಂ ಕೋರ್ಟ್ದು ಆರ್ಡರ್ ಬರಬೇಕಾದ್ರೆ ಕರ್ನಾಟಕದ ಪರವಾಗಿ ಅಫಿಡವಿಟ್ ಕೊಟ್ಟಿದ್ದಾರು? ಅದು ಮೋದಿಜಿ ಸರ್ಕಾರ. ಇವತ್ತು ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಿದ್ರೆ ಕಾವೇರಿ ವಿಚಾರದಲ್ಲಿ ಅದು ಮೋದಿಜಿ ಸರ್ಕಾರದಿಂದ ಸಿಕ್ಕಿದೆ ಹೊರತು ಯಾವ ಹೋರಾಟಗಾರರಿಂದಲೂ ಅಲ್ಲ. ಯು ಪಿ 10 ವರ್ಷ ಆಯ್ತಲ್ವ ಆಡಳಿತದಲ್ಲಿ, ಏನು ಕೊಟ್ಟರು ನಮಗೆ ಕಾವೇರಿ ವಿಚಾರದಲ್ಲಿ? ನಮಗೆ ಯಾವಾಗ ನ್ಯಾಯ ಸಿಕ್ತು? ಇದೇ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರ್ಬೇಕು, ಕಾವೇರಿ ವಿಚಾರದಲ್ಲಿ ಎಷ್ಟು ಸಾರಿ ನಾವು ಪರದಾಡಬೇಕಾದಂಥ ಪರಿಸ್ಥಿತಿ ಬಂತು. ಆದರೆ ನಮ್ಮ ಮೋದಿಜಿ ಸರ್ಕಾರ ಬಂದಾದಮೇಲೆ ಕಾವೇರಿ ವಿಷಯದಲ್ಲಿ ನಮಗೆ ನ್ಯಾಯಸಮ್ಮತವಾಗಿ ಏನು ನಮ್ಮ ಪಾಲು ಸಿಗಬೇಕಿತ್ತು ಆ ಪಾಲನ್ನು ಪಡ್ಕೊಂಡಿದ್ದೀವಿ. ತಮಿಳುನಾಡು ಕೊಡುವಂಥ ಪಾಲನ್ನು ಕೂಡ ಕಡಿತ ಮಾಡೋದಕ್ಕೂ ಕೂಡ ಕೇಂದ್ರ ಸರ್ಕಾರ ಕೊಟ್ಟಂಥ ಅಫಿಡವಿಟ್ ಕಾರಣವಾಯಿತು. ಇನ್ನು ಮೇಕೆದಾಟು ವಿಚಾರಕ್ಕೆ ಬರೋದಾದರೆ, ಇದು ಪ್ರಾಜೆಕ್ಟು 2000ರಲ್ಲೇ ಎಸ್ ಎಂ ಕೃಷ್ಣ ಸಾಹೇಬರು ಇರುವಂಥ ಸಂದರ್ಭದಲ್ಲೇ ಇದು ನನಗೊದಿಗೆ ಬೀಳ್ತು. 2013ರಲ್ಲಿ BJP ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದನ್ನು ಫಸ್ಟ್ ಅದೇನು ಮಾಡಿರೋ ಒಂದು ನೀರು ಬೆಂಗಳೂರಿಗೆ ನೀರನ್ನು ಅಲ್ಲಿ ನಾವು ಹೆಚ್ಚುವರಿ ಮಳೆ ಬಂದು ಹೆಚ್ಚುವರಿ ನೀರು ಹರಿದೋಗುವಂಥದ್ದನ್ನು ತಡೆದಿಟ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅಲ್ಲೊಂದು ಫಸ್ಟು ಅದು ಯೋಚನೆ ಬಂತು. BJP ಸರ್ಕಾರ 2013ರಲ್ಲಿ ಇರುವಂಥ ಸಂದರ್ಭದಲ್ಲಿ ಆಮೇಲೆ ಏನಾಯಿತು, ಇದನ್ನು ಬರೀ ನೀರು ಸಂಗ್ರಹಣೆ ಮಾತ್ರ ಇಟ್ಕೊಳ್ಳೋದು ಬೇಡ, ಇದನ್ನು ಜಲವಿದ್ಯುತ್ ಯೋಜನೆಯಾಗಿಯೂ ಕೂಡ ಇದನ್ನು ಯೋಚನೆ ಮಾಡೋಣ ಅಂತ ಹೇಳಿಬಿಟ್ಟು ಹೊಸ ಚಿಂತನೆ ಬಂತು. 2017ರಲ್ಲಿ ಇದೇ ಸಿದ್ದರಾಮಯ್ಯ ಸಾಹೇಬರು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ ಇದನ್ನೊಂದು DPR ಮಾಡೋದಕ್ಕೆ ಕ್ಲಿಯರೆನ್ಸ್ ಕೊಡ್ತು. ಕೇಂದ್ರ ಸರ್ಕಾರ ಅದನ್ನು ಸಿದ್ದರಾಮಯ್ಯನವರು ನರೇಂದ್ರ ಮೋದಿಜಿ ಅವ್ರನ್ನ ಬಂದು ಭೇಟಿಯಾದ ಸಂದರ್ಭದಲ್ಲೂ ಕೂಡ ನಾವೆಲ್ಲರೂ ಕೂಡ ಪ್ರೆಸೆಂಟ್ ಇದ್ದವಾಗ 17 ಜನ BJP MPಗಳು ಕೂಡ ನಾವು ಇದ್ದವಾಗ ಅನಂತಕುಮಾರ್ ಸಾಹೇಬರು ಜೊತೆಯಲ್ಲಿದ್ದರು,
ನಾವು ಯಾವಾಗ ಅಪೋಸ್ ಮಾಡಿದ್ವಿ ನಾವು ಕರ್ನಾಟಕದ ಪರನೇ ಇರುವಂತದ್ದು ಈಗ ಅದು ಡಿಪಿಆರ್ ರಿವೈಸ್ ಡಿಪಿಆರ್ ಆಗಬೇಕು ಅದರ ಜೊತೆಗೆ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಅದನ್ನ ತಗೊಳ್ಬೇಕಾಗುತ್ತೆ ಏನು ಅಂತಂದ್ರೆ ಬಹಳಷ್ಟು ಫಾರೆಸ್ಟ್ ಏರಿಯಾ ಇದಿಲ್ಲ ಫಾರೆಸ್ಟ್ ಏರಿಯಾ ಅದು ಸಬ್ಮರ್ಜ್ ಆಗುತ್ತಲ್ಲ ಅದಕ್ಕೆ ಬೇರೆ ಕ್ಲಿಯರೆನ್ಸ್ ತಗೊಳ್ಬೇಕು ಆ ಕ್ಲಿಯರೆನ್ಸ್ ತಗೊಂಡು ಡಿಪಿಆರ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ಅಪ್ರೂವಲ್ ಮೋದಿಜಿ ಕೊಟ್ಟೆ ಕೊಡ್ತಾರೆ ಈ ಯಾವ ಪ್ರೋಸೆಸ್ ಮಾಡಿದ್ರೆ ಬರೀ ಹೋರಾಟ ಹೋರಾಟ ಇವು ಆಗ್ತಿದೆಯಲ್ಲ ನಾವು ಸಮಸ್ಯೆ ಎಲ್ಲಿದೆ ಎಲ್ಲಿ ಅದನ್ನು ರೆಕ್ಟಿಫೈ ಮಾಡಬೇಕು ಅದರ ಬಗ್ಗೆ ಯೋಚನೆ ಮಾಡೋಣ ಕಾಂಗ್ರೆಸ್ನವರೇ ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ ಎನ್ವೈರಾನ್ಮೆಂಟಲ್ ಕ್ಲಿಯರೆನ್ಸ್ ಅನ್ನು ತಗೊಳ್ಳೋಣ ಡಿ ಪಿ ಆರ್ ಮಾಡೋಣ ನಿಮ್ಮ ಸಹಕಾರ ಇರಲಿ ನಿಮಗೆ ಒಳ್ಳೇದು ಮಾಡೇ ಮಾಡ್ತೀವಿ ನಾವು ನಿಮಗೆ ನಾವು ಅಂತ ತಿಳ್ಕೊಳ್ಳಿ ಕಾವೇರಿನ ಹೋರಾಟವಾಗಿ ನಾವು ಜೀವಂತವಾಗಿಡಲಿಲ್ಲ ಕಾವೇರಿಗೆ ಒಂದು ಆ ಸಮಸ್ಯೆಗೆ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಿದ್ದು ಮೋದಿಜಿ ಮೇಕೆದಾಟು ವಿಚಾರದಲ್ಲೂ ಕೂಡ ನ್ಯಾಯ ಕೊಡ್ತಾರೆ ಕಳೆದ 2018 ಕರ್ನಾಟಕದಲ್ಲಿ ಸಾಕಷ್ಟು ಮಳೆಯಾಗಿ ನಮಗೆ ನೀರಿನ ಕೊರತೆಯೂ ಇಲ್ಲ ಒಳ್ಳೆ ವಾತಾವರಣದಲ್ಲಿದ್ದೀವಿ ಸೌಹಾರ್ದಯುತವಾದಂಥ ಸಂಬಂಧ ರಾಜ್ಯಗಳ ಮಧ್ಯದಲ್ಲೂ ಇದೆ ಮೇಕೆದಾಟು ನಮ್ಮ ಫ್ಯೂಚರಲ್ಲಿ ನಾವೊಂದು ಒಂದು ಮುಂಜಾಗ್ರತಾ ಕ್ರಮವಾಗಿ ಅದು ಮಾಡಬೇಕಾದ್ದು ಇನ್ನು ಕೊನೆ ಮಾತಾಡಲಿಲ್ಲ ಅದ್ಬಿಟ್ಟು ಕಾಂಗ್ರೆಸ್ ಆಡಳಿತ ಇರುವಂತ ಸರ್ಕಾರದಲ್ಲೇ ಕಡಿಮೆ ಮಾಡಿಲ್ವಲ್ಲ ಸಿದ್ದರಾಮಯ್ಯನವ್ರದ್ದು ಒಂಥರ ಹಿಟ್ ಅಂಡ್ ರನ್ನು ಒಂದು ಸಬ್ಜೆಕ್ಟ್ ತಗೊಳ್ತಾರೆ ಅದನ್ನ ಅರ್ಧಕ್ಕೆ ಬಿಡ್ತಾರೆ ಓಡೋಗ್ತಾರೆ ಮೊನ್ನೆನೂ ಅಷ್ಟೇ ಮತಾಂತರ ನಿಷೇಧ ಕಾಯ್ದೆ ಇವರೇ ಬಂದು ಸೈನ್ ಹಾಕಿರೋದನ್ನ ನಾನು ಏನೋ ಮರ್ತನ ಸೈನ್ ಹಾಕಿಬಿಡ್ಬೋದು ಕಣ್ ತಪ್ಪಿಂದ ಸೈನ್ ಹಾಕ್ಬೋದು ಅಲ್ಲೂ ಸಿಗಾಕೊಂಡ್ರು ಇದೂ ಅಷ್ಟೇ ನಿಮ್ದೆಲ್ಲ ಹಿಟ್ ಅಂಡ್ ರನ್ನು ನೀವು ಯಾವುದೊಂದು ತಾರ್ಕಿಕ ಅಂತ ತಗೊಂಡೋಗಲ್ಲ ಕಡೆಯದಾಗಿ ನಾನು ಕಾಂಗ್ರೆಸ್ನವರಿಗೆ ಹೇಳೋಂಥದ್ದು ಇಷ್ಟೇ ಇದೇ ಈ ಹಿಂದೆ ಮೈಸೂರು ಕೊಡಗು ಸಂಸದ ಪ್ರತಾಪ್ ಸಿಂಹರಿಂದ ಕೇಂದ್ರ ಪುರಸ್ಕೃತ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು ಮೈಸೂರು ಜಿಲ್ಲಾ ಪಂಚಾಯತಿಯ ಡಿ ದೇವರಾಜ ಅರಸು ಸಭಾಂಗಣದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮೈಸೂರು ತಾಲೂಕು ತಹಸೀಲ್ದಾರ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನೂತನವಾಗಿ ನಿರ್ಮಾಣಗೊಂಡಿರುವ 4 ಪಟ್ಟಣ ಪಂಚಾಯಿತಿಗಳ ಮುಖ್ಯ ಅಧಿಕಾರಿಗಳು ಊಟಗಳಿ ಪೌರಸಭೆ ಪೌರಾಯುಕ್ತರು ಹಾಗೂ ಇತರೆ ಅಧಿಕಾರಿಗಳು ಭಾಗಿಯಾಗಿದ್ದರು ಇನ್ನು ಕೇಂದ್ರದ ಯೋಜನೆಗಳ ಪ್ರಗತಿ ಬಗ್ಗೆ ಪ್ರತಾಪ್ ಸಿಂಹ ಹಿರಿಯ ಅಧಿಕಾರಿಗಳಿಂದ ಮಾಹಿತಿಯನ್ನು ಕಲೆ ಹಾಕಿದರು ಇನ್ನು ಸಭೆ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಕೆರೆಗಳು ಹಾಗೂ ರಾಜಕಾಲುವೆಗಳ ಒತ್ತುವರಿ ಆಗಿದ್ರೆ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಅಧಿಕಾರಿ ವರ್ಗಕ್ಕೆ ಕರೆ ನೀಡಿದ್ರು ಬೋಗಾದಿ ಕೆರೆ ಹಿನಕಲ್ ಕೆರೆ ಲಿಂಗಾಂಬರಿ ಕೆರೆ ಹಾಗೂ ದಳವಾಯಿ ಕೆರೆಗಳಿಗೆ ಸಂಪರ್ಕ ಕಲ್ಪಿಸಬೇಕು ಈ 4 ಕೆರೆಗಳಿಂದ ಕೋಡಿ ಬೀಳುವಂತಹ ನೀರು ಎಲ್ಲಿಗೆ ಹೋಗುತ್ತೆ ಅಂತ ನೋಡಿ ಇನ್ನು ರಾಜಕಾಲುವೆ ಒತ್ತುವರಿ ಆಗಿದ್ರೆ ತೆರವುಗೊಳಿಸಿ ಒತ್ತುವರಿದಾರರು ಎಷ್ಟೇ ಪ್ರಭಾವಶಾಲಿಗಳಾಗಿದ್ರು ಮುಲಾಜಿಗೆ ಒಳಗಾಗಬೇಡಿ ಇನ್ನು ಪ್ರತಿ ಗ್ರಾಮ ಪಂಚಾಯತಿಗೊಂದು ಫೇಸ್ಬುಕ್ ಖಾತೆಯನ್ನು ತೆರೆದು ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿ ಗ್ರಾಮಸಭೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಮನೆ ಕಟ್ಟಿಕೊಡಿ ಇನ್ನು ಗ್ರಾಮಗಳಲ್ಲಿ ಘನ ತ್ಯಾಜ್ಯ ನಿರ್ವಹಣೆ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿ ಗ್ರಾಮಗಳ ಒಳಿತಿಗಾಗಿ ನಿಮ್ಮ ಅಧಿಕಾರವನ್ನ ಚಲಾಯಿಸಿ ಸಭೆಯಲ್ಲಿ ಭಾಗಿಯಾಗಿದ್ದ ಅಧಿಕಾರಿಗಳಿಗೆ ಈಗಂತ ಸಂಸದ ಪ್ರತಾಪ್ ಸಿಂಹ ಕರೆಯನ್ನ ನೀಡಿದ್ರು ಬಡಾವಣೆಗಳಿರ್ಬೋದು ಅಲ್ಲಿ ಮೂಲಭೂತ ಸೌಕರ್ಯನ ಕೊಡಬೇಕಾಗಿದ್ದು ಹಿಂದೆ ಮೂಡ ಜವಾಬ್ದಾರಿ ಇತ್ತು ಮೂಡ ಅಪ್ರೂವ್ಡ್ ಲೇಔಟ್ಸ್ ಇದೆ ವಾಟರ್ ಸಪ್ಲೈ ಇಂದ ಹಿಡಿದು ಪ್ರತಿಯೊಂದು ಕೂಡ ಮೂಡದವರು ದುಡ್ಡು ಕಟ್ಟಿಸ್ಕೊಂಡಿರ್ತಾರೆ ಕೆಲವೊಂದು ಲೇಔಟ್ಗಳು ಕೂಡ ಸರಿಯಾದ ಮೂಲಭೂತ ಸೌಕರ್ಯನ ಕಲ್ಪಿಸದಲ್ಲೇ ಸೈಟ್ ಅನ್ನು ಕೂಡ ಮಾರಾಟ ಮಾಡಿದ್ದಾರೆ ಇವತ್ತೀಗ 4 ಪಟ್ಟಣ ಪಂಚಾಯತ್ ನಗರಸಭೆಗೆ ಅದೊಂದು ದೊಡ್ಡ ಹೊರೆ ಆಗಿಬಿಟ್ಟಿದೆ ಅವರಿಗೆ ಅವರದೇ ಆದಂಥ ಆದಾಯದ ಮೂಲ ಸರಿಯಾಗಿಲ್ಲ ಅಲ್ಲಿ ಸರಿಯಾಗಿ ಅಧಿಕಾರಿಗಳು ಕೂಡ ಬೇಕಾದ ಇದಕ್ಕೆ ಲಭ್ಯ ಇರಬೇಕಾಗಿರುವಂಥ ಅಷ್ಟು ಅಧಿಕಾರಿಗಳು ಕೂಡ ಅಲ್ಲಿಲ್ಲ ಜೊತೆಗೆ ಅದು ಮೂಡದ ನಿಯಂತ್ರಣದಲ್ಲೇ ಇರೋದ್ರಿಂದ ಅವರಿಗೆ ರೆವಿನ್ಯೂನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಬೇರೆ ಮಾರ್ಗಗಳಿಲ್ಲ ಈ ಥರದಲ್ಲಿ ಸಮಸ್ಯೆಯಿಂದ ನರಳುತ್ತಾ ಇದ್ದಾವೆ ಅದಕ್ಕೆ ಇವತ್ತು 4 ಪಟ್ಟಣ ಪಂಚಾಯತಿಯ ಚೀಫ್ ಆಫೀಸರ್ಗಳು ಹಾಗೆ ನಗರಸಭೆಯ ಕಮಿಷನರ್ನ ಕರೆದು ನಮ್ಮ ಜಿಲ್ಲಾ ಪಂಚಾಯತ್ ಸಿಇಒ ಅವ್ರನ್ನೆಲ್ಲರನ್ನು ಕೂರಿಸ್ಕೊಂಡು ಒಂದು ಸಭೆಯನ್ನು ಮಾಡಿದ್ದೀನಿ ನಿಮ್ಗೆ ಎಷ್ಟು ಸ್ಟಾಫ್ ಬೇಕೋ ಅಷ್ಟು ಸ್ಟಾಫ್ಗೆ ಪಟ್ಟಿ ಕೊಡಿ ಮೈಸೂರು ವಿಶ್ವವಿದ್ಯಾನಿಲಯದ ನೌಕರರ ವೇದಿಕೆಯಿಂದ ರಾಷ್ಟ್ರಕವಿ ಕುವೆಂಪು ಅವರ 117ನೇ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು ಮೈಸೂರಿನ ಮಹಾರಾಜ ಸಂಜಯ್ ಕಾಲೇಜು ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕುವೆಂಪುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಮರ್ಪಣೆಯನ್ನು ಮಾಡಲಾಯಿತು ಇನ್ನೇ ವೇಳೆ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಸಚಿವ ಶಿವಪ್ಪ ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನ ಕುಮಾರ್ ಕಾಂಗ್ರೆಸ್ ಮುಖಂಡ ಹರೀಶ್ ಗೌಡ ಸೇರಿದಂತೆ ಹಲವರು ಭಾಗಿಯಾಗಿದ್ದರು ಇನ್ನು ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನಾಚರಣೆಯ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಮಹಾನಗರ ಪಾಲಿಕೆಯ ವತಿಯಿಂದಲೂ ಕುವೆಂಪು ಜಯಂತಿಯನ್ನು ಆಚರಣೆ ಮಾಡಲಾಯಿತು ಗನ್ ಹೌಸ್ ಬಳಿ ಇರುವಂತಹ ವಿಶ್ವ ಮಾನವ ಉದ್ಯಾನವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೇಯರ್ ಸುನಂದಾ ಪಾಲನೇತ್ರ ಅವರು ಕುವೆಂಪುರವರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿದರು
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡಿಕೆರೆ ಗೋಪಾಲ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು ಇನ್ನು ರಾಷ್ಟ್ರಕವಿ ಕುವೆಂಪು ದಿನಾಚರಣೆಯ ಹಿನ್ನೆಲೆಯಲ್ಲಿ ಮೈಸೂರಿನ ಬಿಜೆಪಿ ಕಚೇರಿಯಲ್ಲೂ ಕೂಡ ಕುವೆಂಪುರವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು ಕುವೆಂಪುರವರ ಭಾವಚಿತ್ರಕ್ಕೆ ಬಿಜೆಪಿ ಮುಖಂಡರು ಪುಷ್ಪಾರ್ಚನೆಯನ್ನು ಸಲ್ಲಿಸಿದರು ಶಿಕ್ಷಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಡಾಕ್ಟರ್ ಸದಾನಂದರವರಿಗೆ ಸನ್ಮಾನ ಕೂಡ ಮಾಡಲಾಯಿತು ಕಾರ್ಯಕ್ರಮದಲ್ಲಿ ಮೈಲಾಕ್ ಆ್ಯಂಡ್ ಪೇಂಟ್ ಅಧ್ಯಕ್ಷ ಪರೀಶ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು ಮೈಸೂರಿನ ರಂಗಾಯಣ ರಣರಂಗವಾಗಿದ್ದು ರಂಗಾಯಣ ನಿರ್ದೇಶಕರ ಪರ ವಿರೋಧ ಪ್ರತಿಭಟನೆ ಮುಂದುವರೆದಿದೆ ರಂಗಾಯಣದ ಮುಂಭಾಗ ಪ್ರಗತಿಪರರು ಹಾಗೂ ಮೈಸೂರು ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು ಪ್ರಗತಿಪರರು ರಂಗಾಯಣದ ನಿರ್ದೇಶಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಆದರೆ ಮೈಸೂರು ರಕ್ಷಣಾ ವೇದಿಕೆ ಅಟಂಡ ಕಾರ್ಯಪ್ಪ ಪರವಾಗಿ ಜೈಕಾರ ಕೂಗಿದ್ರು ಪ್ರತಿಭಟನೆಗೆ ಅನುಮತಿ ಇಲ್ಲದ ಕಾರಣ ಪೊಲೀಸರು ಬಂಧನದ ಎಚ್ಚರಿಕೆಯನ್ನು ನೀಡಿದರು ಇನ್ನು ಪ್ರಗತಿಪರರು ಒಂದು ಗಂಟೆ ಪ್ರತಿಭಟನೆಯನ್ನು ಮಾಡಿ ಹೊರನಡೆದರು ಇನ್ನು ಮೈಸೂರು ರಕ್ಷಣಾ ವೇದಿಕೆಯ ಮೈಕಾ ಪ್ರೇಮ್ ಕುಮಾರ್ ಹಾಗೂ ಪೊಲೀಸರ ನಡುವೆ ವಾಗ್ವಾದ ನಡೆದಿದ್ದು ಪ್ರಗತಿಪರರಿಗೆ ಪ್ರತಿಭಟನೆಯನ್ನು ನಡೆಸಲು ಅವಕಾಶ ನೀಡಿದರೆ ಪ್ರತಿಭಟನೆ ಮುಂದುವರಿಸುವುದಾಗಿ ಮೈಕಾ ಪ್ರೇಮ್ ಕುಮಾರ್ ಎಚ್ಚರಿಕೆಯನ್ನು ನೀಡಿದರು ಬಳಿಕ ಪೊಲೀಸರು ಪ್ರತಿಭಟನಾಕಾರರ ಮನವೊಲಿಸಿದರು ಎಂಇಎಸ್ ಸಂಘಟನೆ ನಿಷೇಧವಾಗಲೇಬೇಕು ಅಂತ ಪಟ್ಟು ಹಿಡಿದಿರುವ ಗಡಿ ಜಿಲ್ಲೆ ಚಾಮರಾಜನಗರದ ಕನ್ನಡ ಪರ ಸಂಘಟನೆಗಳಿಂದ ಇಂದು ಸಹ ಪ್ರತಿಭಟನೆ ನಡೆಸಲಾಯಿತು ಕಳೆದ 13 ದಿನಗಳಿಂದಲೂ ಲಾಠಿ ಹಿಡಿದು ಪ್ರತಿಭಟನೆ ನಡೆಸಿದ್ದು ಜೊತೆಗೆ ಕರಪತ್ರಗಳ ಸುಟ್ಟು ಹಾಕುವಂತಹ ಪ್ರತಿಭಟನೆ ಅರೆಬೆತ್ತಲೆ ಪ್ರತಿಭಟನೆ ಬಾರುಕೋಲು ಚಳುವಳಿ ಸೇರಿದಂತೆ ವಿವಿಧ ರೀತಿಯಲ್ಲಿ ವಿನೂತನವಾದ ಪ್ರತಿಭಟನೆಗಳನ್ನು ನಡೆಸುತ್ತಾ ಬಂದಿರುವ ಕನ್ನಡ ಪರ ಸಂಘಟನೆ 13ನೇ ದಿನವಾದ ಇಂದು ಮಡಿಕೆ ಒಡೆದು ಪ್ರತಿಭಟನೆಯನ್ನು ನಡೆಸಿದ್ದಾರೆ ನಗರದ ಪಚ್ಚಪ್ಪ ವೃತ್ತದ ಬಳಿಯ ರಾಷ್ಟ್ರೀಯ ಹೆದ್ದಾರಿ 209 ರಸ್ತೆಯಲ್ಲಿ ಎಂಇಎಸ್ ಸಂಘಟನೆಯು ಸತ್ತು ಹೋಗಿ 13 ದಿನಗಳಾಯಿತು ಇಂದು ನಾವು ಅವರ ತಿಥಿ ಮಾಡ್ತಿದ್ದೀವಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಮೈಸೂರಿನಲ್ಲಿ ಇತ್ತೀಚೆಗೆ ನಕಲಿ ನಂದಿನಿ ತುಪ್ಪ ಘಟಕ ಪತಿಯಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದೆ ಅಂತ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆರ್ ಚೇತನ್ ಹೇಳಿದ್ದಾರೆ ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಪ್ರಕರಣ ಸಂಬಂಧ ಡಿವೈಎಸ್ಪಿ ಸುಮಿತ್ ನೇತೃತ್ವದಲ್ಲಿ ತನಿಖೆಯನ್ನು ಕೈಗೊಳ್ಳಲಾಗಿತ್ತು ನಾಲ್ವರು ಆರೋಪಿಗಳ ಪೈಕಿ ಇಬ್ಬರ ಹೆಸರು ಎಫ್ಐಆರ್ನಲ್ಲಿ ಉಲ್ಲೇಖವಾಗಿತ್ತು ಇನ್ನು ತನಿಖೆ ಮುಂದುವರೆದಿದ್ದು ಆರೋಪಿಗಳು ನೀಡುವಂತಹ ಸುಳಿವಿನ ಮೇರೆಗೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ ಪ್ರಕರಣ ಸಂಬಂಧ ಮತ್ತಷ್ಟು ಆರೋಪಿಗಳನ್ನು ಬಂಧಿಸುವಂತಹ ಸಾಧ್ಯತೆ ಇದೆ ಆರೋಪಿಗಳು ಬಹಳ ವರ್ಷಗಳಿಂದ ಮೈಸೂರಿನಲ್ಲೇ ನೆಲೆಸಿದ್ದರೆಂಬ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗಿದೆ ಇದುವರೆಗಿನ ತನಿಖೆ ಪ್ರಕಾರ ಕೆಎಂಎಫ್ನ ಸಿಬ್ಬಂದಿಗಳು ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಬಗ್ಗೆ ಮಾಹಿತಿ ಲಭ್ಯವಾಗಿಲ್ಲ ಹಾಗಂತ ಈಗಲೇ ನಿರ್ಧಾರವನ್ನ ಕೈಗೊಳ್ಳಲಾಗುವುದಿಲ್ಲ ದಾಳಿ ವೇಳೆ 10 ಟನ್ ನಕಲಿ ನಂದಿನಿ ತುಪ್ಪ ಪತ್ತೆಯಾಗಿದೆ ಎಂದರು ಅದು ಯಾಕಂದ್ರೆ ಇದು ನಾನು ಈ ಪ್ರೆಸ್ ಮೀಟ್ ಮಾಡ್ತಾ ಇರತಕ್ಕಂಥದ್ದು ಮುಖ್ಯ ಉದ್ದೇಶ ಅಂದ್ರೆ ಇಟ್ ಈಸ್ ಸಮಥಿಂಗ್ ಮೋರ್ ಸೆನ್ಸಿಟಿವ್ ಕೇಸ್ ಯಾಕಂದ್ರೆ ನೋಡಿದ್ರೆ
ಸಾವಿರದ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಂದು ಮೈಸೂರು ದಕ್ಷಿಣ ಪೊಲೀಸ್ ಠಾಣೆಯಲ್ಲಿ ನಂದಿನಿ KMF ಬ್ರ್ಯಾಂಡಿನಲ್ಲಿ ಉತ್ಪತ್ತಿ ಮಾಡ್ತಕ್ಕಂಥ ನಂದಿನಿ ಗೀಯನ್ನ ಡೂಪ್ಲಿಕೇಟ್ ಮಾಡಿ ಕಲಬೆರಕೆ ಮಾಡಿ ಮಾಡ್ತಕ್ಕಂಥ ಒಂದು ಸ್ಥಳವನ್ನ ನಂದಿನಿ ಮೈಸೂರಿನ ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ಫುಡ್ ಸೇಫ್ಟಿ ಆಫೀಸರ್ಸ್ ವಿಸಿಟ್ ಮಾಡಿ ಅಲ್ಲಿ KMF ನ ಮೈಸೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರಿಗಳು ನಮ್ಮ ಸೌತ್ ಪೊಲೀಸ್ ಸ್ಟೇಷನ್ನಲ್ಲಿ FIR ಅನ್ನು ರಿಜಿಸ್ಟರ್ ಮಾಡಿದ್ದು ಈ ಸಂಬಂಧ ನಮ್ಮ ಸೌತ್ ಪೊಲೀಸ್ ಸ್ಟೇಷನ್ನಲ್ಲಿ 350/21 ಆರೋಪಿಗಳ ಬಂಧನ ಮಾತ್ರ ಆಗಿದೆ ಈ ಕೇಸ್ನಲ್ಲಿ. ಆಸ್ ಫಾರ್ ಆಸ್ ನಾವು ಈಗ ಇನ್ನೂ ಅದನ್ನು ಕೂಡ ನಾವು ವೆರಿಫೈ ಮಾಡ್ತಿದ್ದೀವಿ, ಅವರಿದ್ದಾರೆ ಇಲ್ಲ ಅಂತ ನಾವು ಈಗಲೂ ಹೇಳಕ್ ಬರೋದಿಲ್ಲ. ವಿಷಕಂಠ ಮತ್ತು ಕುಟುಂಬದವರ ಜೊತೆಗೂಡಿ ಕೃಷಿ ವ್ಯವಸಾಯವನ್ನು ಮಾಡುತ್ತಿದ್ದಾರೆ. 50 ವರ್ಷಗಳಿಂದಲೂ ಕೂಡ ಕೃಷಿ ಭೂಮಿಯಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನೋಪಾಯವನ್ನು ನಡೆಸುತ್ತಿದ್ದಾರೆ. ಸ್ಥಳೀಯ ಬ್ಯಾಂಕುಗಳಿಂದಲೂ ಕೂಡ ಸಾಲ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಬೋರಮಾಕೆ ಸೇರಿದ ಜಮೀನನ್ನ ದಾಯಾದಿಗಳಾದ ಕಾಳಪ್ಪ ಮತ್ತು ಮಹದೇವಪ್ಪ ಎಂಬುವರು ಕೃಷಿ ಭೂಮಿ ನಮಗೆ ಸೇರಿತು ಅಂತ ಮೈಸೂರು ಜಿಲ್ಲೆಯ HDKOTE ತಾಲೂಕು ಮತ್ತು ಹುಣಸೂರು ನ್ಯಾಯಾಲಯಗಳಿಗೆ ದಾವಿಯನ್ನು ಹೂಡಿದ್ರು. ಎರಡು ನ್ಯಾಯಾಲಯಗಳಲ್ಲಿಯೂ ಬೋರಮ್ಮ ಪರ ತೀರ್ಪು ಪ್ರಕಟಣೆಯಾಗುತ್ತೆ. ಇನ್ನು ಗ್ರಾಮದ ಮುಖಂಡರು ಸಹ ಬೋರಮ್ಮ ಪರ ಬೆಂಬಲ ಸೂಚಿಸುತ್ತಾರೆ. ಹೀಗಿದ್ದರೂ ದಾಯಾದಿಗಳಿಂದ ನಿರಂತರ ಕಿರುಕುಳ ತಪ್ಪಿಲ್ಲ. ಈ ಹಿನ್ನೆಲೆಯಲ್ಲಿ ದಯಾಮರಣಕ್ಕೆ ಅರ್ಜಿಯನ್ನ ಸಲ್ಲಿಸುತ್ತಾರೆ. ಅವರು ನಮ್ಮ ವಾರ್ಗಿತಿ ಮಕ್ಕ ಕಾಳಪ್ಪ ಮಾದೇವಪ್ಪ ಅನ್ನೋರು ಕಿರುಕುಳನ್ನು ಕೊಟ್ಟು ನಮ್ಮ ಹೊಲ ಬೆದರಿಕೆಯನ್ನು ಕೊಟ್ಟು ನನ್ನ ಮಕ್ಕಳನ್ನ ಸೊಸೆ ಮಲ್ಕಿ ಹೋಗ್ಬಿಡ್ತಾ ಇಲ್ಲ. ಎಲ್ಲ ಅವ್ರ ಕಡೆನೇ ಸಪೋರ್ಟ್ ಮಾಡಿ ಒಡೆಯಕ್ಕೆ ಬಡಿಕೆ ಬರ್ತಾರ, ಮನೆಗೆ ನುಗ್ತಾರ, ತಡೆಯೋಕ್ಕೆ ಸಾಧ್ಯವಿಲ್ಲದೇ ಬಂದು ಕಾಡು ಕೂತೀನಿ ತಂದೆ, ಅದಕ್ಕೆ ನೀವು ನ್ಯಾಯವನ್ನು ದೊರಕಿಸ್ಕೊಡಿ. ಎಲ್ಲ ಅವ್ರ ಕಡೆನೇ ಮಾತಾಡ್ತಾರ, ಕೊಡಿ ಇದರ ಬಂದು ನ್ಯಾಯ ದೊರಕಿಸ್ಕೊಡಿ. ಹಟ್ಟಿನ ಹಂಗೆ ಕಿತ್ತು ತೆರೆದು ಪಾಳಗಿಡೀರ, ನೀವು ಬಂದು ಪೊಲೀಸ್ ಕರ್ಕೊಂಡ್ಬಂದು ನೋಡಿ, ಹಟ್ಟಿ ಹೊಲ ನೋಡಿ, ನಿಮಗೆ ದಯ ಮರಣ ಗೊತ್ತಾಯ್ತು. ನಮ್ಮ ತಲೆ ಮೇಲೆ ಕಂದ ಆಗ್ತಾವ್ರ, ನನಗೆ ಶಕ್ತಿ ಸಾಲಲ್ಲ, ಈ ಥರ ಮಾಡಿ ನನ್ನ ಏನೋ ಮಾಡಬೇಕು ಅಂತ ಮಾಡಿ ಊರ್ಬಿಟ್ಟು ಹೋಗೋಕ್ಕೆ ಮಾಡ್ರ. ನೀವು ಬಂದ್ರೆ ನನ್ನ ಮನವನ್ನು ಉಳಿಸೋದು ನಿಮ್ಮಿಂದ ಉಳಿಯೋದು ತಂದೆ, ನನಗೆ ತಡ್ಕೊಳಕ್ಕೆ ಸಾಧ್ಯವಿಲ್ಲ. ನಾವು ಬಡವರು ಹೆಂಗೆ ವಾರಸಾರ ಮಾಡ್ಕೊಂಡು ಅದ್ರೊಂದು ಕಾಲ ಕಳಿತಿದ್ವಿ, ಈಗ ಬಿಡಲ್ಲ ಅಂದ್ಬಿಟ್ಟು ಒಡೆಯಕ್ಕೆ ಬಡಿಯಕ್ಕೆ ಬಂದು. ಪೌರ ಕಾರ್ಮಿಕರ ಕಾಯಂಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಉಟ್ಕಳಿ ನಗರಸಭೆ ಕಡುಕೊಳ ಭೋಗಾದಿ ರಮನಹಳ್ಳಿ ಪಟ್ಟಣ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸಿದರು. ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದಂತಹ ಕಾರ್ಮಿಕರು ಸರ್ಕಾರದ ನಿಯಮದಂತೆ 700 ಜನ ಸಂಖ್ಯೆಗೆ ಒಬ್ಬರಂತೆ ಪೌರ ಕಾರ್ಮಿಕರ ನೇಮಕ ಆಗಬೇಕು. 2011 ಜನಗಣತಿ ಬದಲಾಗಿ 2021 ಜನಗಣತಿ ಆಧಾರದ ಮೇಲೆ ಪೌರ ಕಾರ್ಮಿಕರ ನೇಮಕ ಮಾಡಿಕೊಳ್ಬೇಕು. ಪೌರ ಕಾರ್ಮಿಕರಿಗೆ ಹೆಲ್ತ್ ಬಾಂಡ್ ವಿತರಿಸಬೇಕು. ನೇರ ಪಾವತಿಗೆ ಬದಲಾಗಿ ನೇರ ನೇಮಕಾತಿಗೆ ಒಳಪಡಿಸುವಂತೆ ಆಗ್ರಹಿಸಿದರು. ಏನು ಸರ್ಕಾರ ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡಂತೆ ಕೆಲವು ಪಂಚಾಯಿತಿಗಳನ್ನು ಮೇಲ್ದೇರ್ಜೆಗೇರಿಸಿ ಒಂದು ನಗರಸಭೆ ಊಟಗಳಲ್ಲಿ ಮತ್ತು ಕಡಕೋಳ ಪಟ್ಟಣ ಪಂಚಾಯಿತಿ, ಶ್ರೀರಾಮ್ಪುರ ಪಟ್ಟಣ ಪಂಚಾಯಿತಿ ಮತ್ತು ಭೋಗಾದಿ ಪಟ್ಟಣ ಪಂಚಾಯಿತಿ ಮತ್ತು ರಮಣಳ್ಳಿ ಪಟ್ಟಣ ಪಂಚಾಯಿತಿ ಮಾಡಿ ಕಳೆದ 8 ತಿಂಗಳಿದ್ದರೂ ಆದರೂ ಕೂಡ ನಮ್ಮ ಪೌರ ಕಾರ್ಮಿಕರನ್ನು ಪೌರಸೇವಾ ನೌಕರರಾಗಿ ವಿಲೀನಗೊಳಿಸದೆ ಇತ್ತಗೆ ನಮ್ಮ ಪೌರ ಕಾರ್ಮಿಕರನ್ನು ಗ್ರಾಮ ಪಂಚಾಯಿತಿ ನೌಕರರು ಅಲ್ಲ ಅಥವಾ ಪೌರಸೇವಾ ನೌಕರರು ಅಲ್ಲದ ರೀತಿ ಕಡೆಗಣಿಸಿ ಅವ್ರಿಗೆ ದೊರಕಬೇಕಾದಂಥ ಸೌಲಭ್ಯಗಳನ್ನು ವಂಚಿಸಿ ನಮಗೆ ಸರ್ಕಾರ ಮೋಸ ಮಾಡ್ತಾ ಇದೆ. ಅಡಿಯಲ್ಲಿ ನೀವು ನೇಮಕ ಮಾಡಬೇಕಾದ್ರೆ ನಮಗೆ ಕ್ಯಾಟಗಿರಿ ವೈಸು ತುಂಬ್ಕೋಬೇಕು ಅಂತೇಳಿ ಸರ್ಕಾರ ಈ ನಿಯಮ ಹೇಳ್ತದೆ ಅಂತಂತೇಳಿ ನೀವು ಇದರಿಂದ ನಮ್ಮ ಪೌರ ಕಾರ್ಮಿಕರಿಗೆ ಅನ್ಯಾಯ ಆಗುತ್ತೆ. ಸಿ ತುಂಬ್ಕೋಬೇಕಾದ್ರೆ ಭರ್ತಿ ಮಾಡಬೇಕಾದ್ರೆ ನೀವು ಸಾಕಷ್ಟು ರೀತಿ ಭರ್ತಿ ಮಾಡೋಕ್ಕಾಗಲ್ಲ. ಆಗಲಿ ಒಂದು ವೇಳೆ ರೋಸ್ಟರ್ ಪದ್ಧತಿ ನೀವು ಅನುಸರಿಸಿ ನೇಮಕ ಮಾಡೋದಾದರೆ ಅದನ್ನು ನೀವು ಭರ್ತಿ ಆಗದೆ ಅಂತ
ಎಟಿ ಅಂಡ್ ಎಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಇಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದಂತಹ ನೌಕರರು 72 ಜನ ನೌಕರರ ಮರು ನೇಮಕಕ್ಕೆ ಆಗ್ರಹಿಸಿದ್ರು. ಲಾಕ್ಡೌನ್ ಸಂದರ್ಭದಲ್ಲಿ ಏಕಾಏಕಿ 72 ಜನ ಕಾರ್ಮಿಕರನ್ನ ತೆಗೆದುಹಾಕಿದ್ದಾರೆ. ಇದರಿಂದ ನಮ್ಮ ಕುಟುಂಬಗಳು ಅತಂತ್ರವಾಗಿವೆ. ಕಾರ್ಮಿಕ ಇಲಾಖೆ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಕೂಡಲೇ ಜಿಲ್ಲಾಡಳಿತ ಮಧ್ಯ ಪ್ರವೇಶಿಸಿ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿದ್ರು. ಕಾಲುವೆ ಒತ್ತುವರಿ ತೆರವಿಗೆ ಆಗ್ರಹಿಸಿ ಬೆಲವತ್ತ ಗ್ರಾಮ ಹಿತರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಆರ್ಬಿಎಲ್ಎಲ್ ಕಾಲುವೆ ಒತ್ತುವರಿ ಮಾಡಿ ಮನೆ ನಿರ್ಮಾಣ ಮಾಡುತ್ತಿದ್ದಾರೆಂದು ಆರೋಪಿಸಿದ ಪ್ರತಿಭಟನಾಕಾರರು ಕಾಲುವೆ ಪಕ್ಕದ ಸರ್ವಿಸ್ ರಸ್ತೆ ಸಹ ಒತ್ತುವರಿಯಾಗಿದೆ. ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡು ನಿವೇಶನ ಮಾಡಿ ಇತರರಿಗೆ ಮಾರಾಟ ಮಾಡಿದ್ದಾರೆ. ಕಾಲುವೆ ಒತ್ತುವರಿಯಿಂದ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದಂತಾಗಿದೆ. ಶೀಘ್ರವಾಗಿ ತನಿಖೆ ಮಾಡಬೇಕು ಅಂತ ಆಗ್ರಹಿಸಿದರು. ನಾನು ಬೆಲವತ್ತ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಬೆಲವತ್ತ ಗ್ರಾಮ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರು ಕೂಡ ಆಟ ಮಾಡ್ತಾ ಇದ್ರು ಕೂಡ ನಾವು ಕಾವೇರಿ ನೀರಾವರಿ ನಿಗಮದ ಏನು ಅಧಿಕಾರಿಗಳಿದ್ದಾರೆ ಎಡಬ್ಲ್ಯೂ ಮತ್ತು ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆಲ್ಲರೂ ಕೂಡ ಕಂಪ್ಲೇಂಟ್ ಕೊಟ್ಟರು ಕೂಡ ಅವರು ಲಂಚಗುಳಿತನಕ್ಕೆ ಭಾಗಿಯಾಗಿ ನಮಗೆ ನ್ಯಾಯ ಕೊಡಲಿಲ್ಲ. ಅದಾದ ನಂತರ 7ನೇ ತಾರೀಕು ನಾವು ಡಿ ಸಿ ಅವ್ರಿಗೆ ಬಂದು ಮನವಿ ಕೊಡ್ತೀವಿ, ನಮ್ಮ ಕಾಲುವೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಬಿಡಿಸ್ಕೊಡಿ ಅಂತ. ಅವರೂ ಕೂಡ ಗಮನ ಹರಿಸೋದಿಲ್ಲ, ಅದು ಮುಂದುವರೆದು ತಹಸೀಲ್ದಾರರು ಕೊಡ್ತೀವಿ, ತಹಸೀಲ್ದಾರರು ಕೂಡ ನಮಗೆ ನ್ಯಾಯ ಒದಗಿಸ್ಕೊಡಲ್ಲ. ಅದಾದ ನಂತರ 22ನೇ ತಾರೀಕು ಡಿ ಸಿ ಅವ್ರನ್ನ ಬಂದು ನಾವು ಮುಕ್ತವಾಗಿ 15 ಜನ ಸದಸ್ಯರುಗಳು ಬಂದು ಅವ್ರನ್ನ ಕಾದು ಕೇಳ್ತೀವಿ. ಅಲ್ಲಿವರೆಗೂ ಕೂಡ ಅವ್ರ ಹತ್ರ ದಾಖಲಾತಿ ಕೂಡ ನಮ್ಮ ಏನು ಅಪ್ಲಿಕೇಶನ್ ಅವ್ರ ಹತ್ರ ಹೋಗೇ ಇರೋದಿಲ್ಲ. ಆವಾಗ ಅವರು ನೀವು ಬನ್ನಿ ಮಾತಾಡಿ ಅಂತಾರೆ. ನಾವು ಅದನ್ನು ಮುಂದುವರೆದು ಇನ್ನೂ 10 ದಿನ ಆದರೂ ನ್ಯಾಯ ಸಿಗಲಿಲ್ಲ, ಇವ್ರು ಬಿಲ್ಡಿಂಗ್ ಕಟ್ತಾನೆ ಇದಾರಲ್ಲ ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡ್ತೀವಿ, ಡಿ ಸಿ ಆಫೀಸ್ ಪರ್ಮಿಷನ್ ತೊಗೊಂಡು ಧರಣಿ ಮಾಡಲಿಕ್ಕೆ ಮುಂದಾಗ್ತೀವಿ. ಇದನ್ನು ಮುಂದುವರೆದು ರಾಜಕೀಯ ವ್ಯಕ್ತಿಗಳಾದಂಥ ಪ್ರತಾಪ್ ಸಿಂಹ ಜಿಲ್ಲಾ ನಮ್ಮ ಮೈಸೂರು ಜಿಲ್ಲಾ ಸಂಸದರಾದಂಥ ಪ್ರತಾಪ್ ಸಿಂಹ ಅವರಿಗೆ ಮತ್ತು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂಥ ಜಿ ಟಿ ದೇವೇಗೌಡರಿಗೆ ಹಾಗೂ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಹೇಮಂತ್ರವರಿಗೆ ಮತ್ತು ಇನ್ನೂ ಕೆಲವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಎಲ್ಲರಿಗೂ ಕೂಡ ನಾವು ಅದನ್ನು ಮನವಿಯನ್ನು ಕೊಟ್ಟರು ಕೂಡ ನಮಗೆ ನ್ಯಾಯ ದೊರಕಿಸೋದ ಕಾರಣ ಅವರು ಇನ್ನೂ ಮುಂದುವರೆದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡ್ತಾನೇ ಇರೋದರಿಂದ ನಾವು ಇದ್ರ ಬಗ್ಗೆ ಏನಾದರೂ ತಡೆ ಮಾಡಬೇಕು. ಅದರೂ ಅಲ್ಲದೆ ಆ ಚಾನಲ್ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಕಳ್ಳ ಭಟ್ಟಿಯನ್ನ ತಯಾರಿಸಲು ಸಂಗ್ರಹಿಸಿಟ್ಟಿದ್ದ 15 ಲೀಟರ್ ಬೆಲ್ಲದ ಕೊಳೆ, 2 ಕೆಜಿ ನಾಯಿ ಬೆಲ್ಲದ ಚಕ್ಕಿಯನ್ನ ಅಬಕಾರಿ ಇಲಾಖೆಯವರು ವಶಪಡಿಸಿಕೊಂಡಿರುವಂತಹ ಘಟನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಕೋಟೆಪದೆ ಗ್ರಾಮದ ಕುಮಾರ್ ಎಂಬಾತ ಅದೇ ಗ್ರಾಮದ ಪಾಪತಿಬಾಯಿ ಎಂಬುವವರ ಮನೆಯಲ್ಲಿ ಸಂಗ್ರಹಿಸಿಡಲಾಗಿದ್ದ ಖಚಿತ ಮಾಹಿತಿ ಆಧಾರದ ಮೇರೆಗೆ ಆತನನ್ನ ಮಾಲು ಸಮೇತ ಬಂಧಿಸಿ ಆತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ಅಬಕಾರಿ ಉಪ ಆಯುಕ್ತರ ನಿರ್ದೇಶನದಂತೆ ಹಾಗೂ ಅಬಕಾರಿ ಉಪ ವಿಭಾಗದ ಅಧೀಕ್ಷಕರ ಮಾರ್ಗದರ್ಶನದಲ್ಲಿ ಕೊಳ್ಳೇಗಾಲ ವಲಯದ ಅಬಕಾರಿ ಉಪನಿರೀಕ್ಷಕ ಮಹೇಶ್ ರವರ ಸಹಕಾರದಿಂದ ಮತ್ತು ಜಿಲ್ಲಾ ಅಬಕಾರಿ ದಳದ ಉಪನಿರೀಕ್ಷಕರಾದ ಹನುಮಂತ ಸಿಂಗ್ ರವರ ನೇತೃತ್ವದಲ್ಲಿ ಸಿದ್ದರಾಜು ಮತ್ತು ಸಂತೋಷ್ ಸಿಬ್ಬಂದಿಗಳು ದಾಳಿಯಲ್ಲಿ ಭಾಗವಹಿಸಿದ್ದರು. ಚಾಮರಾಜನಗರದಲ್ಲಿ ನಡೆಯುತ್ತಿರುವ ಅತಿಥಿ ಉಪನ್ಯಾಸಕರ ಪ್ರತಿಭಟನಾ ಧರಣಿ ಹಾಗೂ ಸತ್ಯಾಗ್ರಹ ಇಂದು 20ನೇ ದಿನಕ್ಕೆ ಕಾಲಿಟ್ಟಿತು. ರಾಜ್ಯಾದ್ಯಂತ ನಡೆಯುತ್ತಿರುವ ಅತಿಥಿ ಉಪನ್ಯಾಸಕರ ಸೇವೆಯನ್ನ ಖಾಯಂ ಮಾಡುವಂತೆ ಒತ್ತಾಯಿಸಿ ನಗರದ ಪ್ರವಾಸಿ ಮಂದಿರದಲ್ಲಿ ಅತಿಥಿ ಉಪನ್ಯಾಸಕರು ಪ್ರತಿಭಟನೆಯನ್ನ ನಡೆಸಿದ್ರು. ಉದ್ಯೋಗದಲ್ಲಿ ನಮ್ಮ ಸೇವೆಯನ್ನ ಪರಿಗಣಿಸಿ ಖಾಯಂ ನೇಮಕಾತಿ ಮಾಡುವಂತೆ ನೀಡಬೇಕು ಎಂತ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಇನ್ನು ಕಳೆದ 20 ದಿನಗಳಿಂದಲೂ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ಸತ್ಯಾಗ್ರಹ ನಡೆಸಿದ್ರು. ಸಮಸ್ಯೆಯನ್ನ ಬಗೆಹರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಒಂದೆಡೆ ತರಗತಿಯನ್ನ ಬಹಿಷ್ಕರಿಸಿ ಅತಿಥಿ ಉಪನ್ಯಾಸಕರಿಂದ ಮುಷ್ಕರ ಮುಂದುವರೆದ್ರೆ ಮತ್ತೊಂದೆಡೆ ತರಗತಿ ನಡೀತಾ ಇಲ್ಲ ಅಂತ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆದಿದ್ದು ಕಳೆದ 20 ದಿನಗಳಿಂದಲೂ ಪ್ರತಿಭಟನೆ ಮುಂದುವರೆದಿದೆ. ಅತಿಥಿ ಉಪನ್ಯಾಸಕರನ್ನ ಬೆಂಬಲಿಸಿ ಉಪನ್ಯಾಸಕರೊಂದಿಗೆ ಕುಳಿತು ಇಂದು ಮಹಾರಾಣಿ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಸೇವೆಯನ್ನ ಖಾಯಂಗೊಳಿಸುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಒಟ್ಟಾರೆ 14,500 ಅತಿಥಿ ಉಪನ್ಯಾಸಕರಿಂದ ಮುಷ್ಕರ ನಡೆಯುತ್ತಿದ್ದು ಉಪನ್ಯಾಸಕರ ನಿರಂತರ ಪ್ರತಿಭಟನೆಯಿಂದಾಗಿ ಪಾಠದಿಂದ ವಂಚಿತರಾಗಿರುವಂತಹ ಕಾಲೇಜು ವಿದ್ಯಾರ್ಥಿನಿಯರು ಇದೀಗ ಪ್ರತಿಭಟನೆಯ ಮೊರೆ ಹೋಗುತ್ತಾರೆ. ಎಷ್ಟಿಯವರೆಗಿನ ಪ್ರಮುಖ ಅಪ್ಡೇಟ್ಸ್ ನಿಷ್ಠೆ ನಿಷ್ಠೂರ ನಿರ್ಭೀತ ಸುದ್ದಿಗಾಗಿ ನೋಡ್ತಾರೆ ಸಿರಿ ಟಿವಿ.